ಓದ್ಕೊಂತವ್ರು ಬುದ್ಧಿವಂತರು ಪಟ್ಟಾಗಿರೋರು ನೀವಿಂತ ಕೆಲಸ ಮಾಡೋದು ನಾನೇನ್ ಮಾಡಿದೆ ಮಲ್ಲಜ್ಜ ಹೋಗ್ರಿ ಅಲ್ಲ ನೀವು ಬರೋಕ್ ಮುಂಚೆ ಒಂದು ಕಾಜ್ಗ ಬರ್ದಿದ್ರೆ ಆ ಮೋಟಾರ್ ನಿಲ್ಲೋ ತಾವ್ ನಾ ಬರ್ತಿರ್ಲಿಲ್ಲ ಹೊರಕ್ ನಾ ನಿಲ್ವ ಮಲ್ಲಜ್ಜ ವಯಸ್ಸಿನಲ್ಲಿ ದೊಡ್ಡವ ನೀನು ಅದು ಅಲ್ಲದೆ ನಮ್ಮ ಪುನೀತ್ಯ ಆಡಿಸ್ತು ನೀನು ಮಲ್ಲಜ್ಜ ಈ ಮನೆ ಯಜಮಾನ ಅವ್ರ ಮಕ್ಕಳು ಅಂದ್ರೆ ಅದೆಷ್ಟೊಂದು ಪ್ರೀತಿನೋ ನಿನಗೆ ಚಿಕ್ಕಪ್ಪರೇ ನಿಮ್ಮ ಮನೆ ಉಪ್ಪಿನ ಋಣ ನಿಮ್ ತಾತನ ಕಾಲದಿಂದ ನನ್ನ ತಲೆ ಮ್ಯಾಗ ಹೊರಲಾರ್ದಷ್ಟೈತೆ ಚಿಕ್ಕಪ್ಪರೇ ಅದ್ ಹೆಂಗ್ ತಿರ್ತಲಿ ತಕಮ್ಮನಿ ಬಿಡು ಮಲ್ಲಜ್ಜ ಪರವಾಗಿಲ್ಲ ನಾನೇ ತಗೊಂಡ್ ಬರ್ತೀನಿ ದಣ್ದಿದ್ದೀರಾ ಎಳ್ನೀರ್ ಕುಡಿಯುವರಂತೆ ಬನ್ನಿ ಆಯ್ತು ಮಲ್ಲಜ್ಜ ಅವರೇ ಅಪ್ಪರೇ ಇಲ್ಲಿ ಯಾರ್ ಬಂದವರೇ ನೋಡಿ ನೋಡಿ ಅಪ್ಪ ಅವರೇ ಇಲ್ಲಿ ಯಾರ್ ಬಂದವರೇ ಚೆನ್ನಾಗಿದ್ದೀರಾ ಅಮ್ಮ ಹೇಗಿದೆ ಅಮ್ಮ ಚೆನ್ನಾಗಿದ್ದೀನಿಪ್ಪ ನನ್ ರಾಜ ನನ್ ಕಂದ ಚೆನ್ನಾಗಿದೆಯಾ ರಾಜ ನಾಳೆ ಸಿಕ್ಕಪ್ಪ ದಿವಸ ತಣದ್ ಬಂದವ್ರೆ ಎಳ್ನೀರ್ ಕೊಚ್ತರ್ತೀನಿ ಆಮೇಲೆ ಮಾತಾಡೋರಂತೆ ಯಾಕೋ ಅಷ್ಟೊಂದು ಬಡವಾಗಿದ್ಯಾ ಹೊತ್ತು ಸರಿ ಹಾಸ್ಟೆಲ್ ಆಗಿ ಊಟ ತಿಂಡಿ ಮಾಡ್ತಿರ್ಲಿಲ್ವೇನು ಅಮ್ಮ ಬೇವು ಅದು ಅವನೀಗ ಇರೋದು ಹಾಸ್ಟೆಲ್ ಆಗೇ ಕಣೆ ಮನೆಯಾಗಲ್ಲ ನಿನ್ನಾಗೆ ಗೆಣೆ ಮೊಸರು ತುಪ್ಪ ಹಾಕಿ ಮೈ ದಪ್ಪ ಮಾಡಕಲ್ಲ ಅವನಿಗೆ ಅರ್ಧ ಹೊಟ್ಟೆಗೆ ಹಾಕಿ ಬುದ್ಧಿ ಚುರುಕ್ ಮಾಡ್ತಾರೆ ಅಲ್ವೇ ಮನೆಗೆ ಬಂದ ಇಟ್ಗೆನೆ ಹೆಂಗ್ ಓದ್ತಾ ಇದ್ಯಾ ಪರೀಕ್ಷೆಯಲ್ಲಿ ಹೆಂಗ್ ಮಾಡಿದ್ಯಾ ಯಾವತ್ ಲಾಯಿರಿ ಆಯ್ತಿ ಅಂತ ಕೇಳೋದು ಬಿಟ್ಬಿಟ್ಟು ತೆಗೆದು ಬಿಟ್ಲು ಕಾಣ್ತೇ ಪುರಾಣ ಹೆಂಗಸರು ಬುದ್ಧಿನೇ ಅಟ್ಟು ಅಲ್ರಿ ತಾಯಿ ಆದವಳಿಗೆ ಮಕ್ಕಳ ಆರೋಗ್ಯಕ್ಕಿಂತ ಇನ್ನೇನ್ ಬೇಕೇಳಿ ಹಂಗಾರ ನನ್ನ ಆರೋಗ್ಯ ಕೇಳ್ಬೋದಾ ಗಂಗಿ ಹೋಗ್ಲಿ ನೀರ್ ತಗೊಂಡ್ಬಾರೆ ನೀನ್ ಸುಮ್ನೆ ನಿಂತ್ಕಪ್ಪ ಚಿಕ್ಕ ಬುದ್ಧಿಯವರು ಚಿಕ್ಕ ಬುದ್ಧಿಯ ಬಂದ್ಬಿಟ್ರು ಕೊಡೆ ಇಲ್ಲಿ ಬಿಡ್ರವ ನಾನೇ ತೆಗಿತೀನಿ ಇದಿರ್ಕಂಡ್ ಆದಿರ್ಕಂಡ್ ನೋಡ್ದಿರ್ಕಂಡ್ ನಡಿಯಪ್ಪ ಬಿಸಿ ಬಿಸಿ ನೀರ್ ಕಾದಿದೆ ತಲೆಗೆಣ್ಣೆ ಹಾಕೊಂಡು ಸ್ನಾನ ಮಾಡುವಂತೆ ಬಿಸಿ ಬಿಸಿ ನೀರ್ ಕಾದೈತೆ ತಲೆಗೆಣ್ಣೆ ಹಾಕೊಂಡು ಸ್ನಾನ ಮಾಡಿದ್ವಿ ಅಂತ ನಡಿಯಪ್ಪ ಡ್ಯಾಡಿ ನನ್ನ ಅಪ್ಪಣೆ ಇಲ್ದೆ ಚಿಕ್ಕಪ್ಪ ಒಳಗೋಂಗಿಲ್ಲ ಯಾಕಲ ಮಲಜ ಎಳ್ನೀರ್ ತಂದಿವ್ ಕೊಡು ಈಗ ಹೋಗ್ಬೋದಾ ಗೋಪರ ಹೋಗ್ಬೋದು